ಸವಿ ಪ್ರೀತಿಯ ನೆನಪು. ಎಲ್ಲರೂ ಒಂದಾದ್ರು ಅಂದ್ರೆ ಆ ದಿನ ಸಾಧ್ಯ ಇಲ್ಲ. ಮತ್ತೆ ಆ ದಿನ ನಾವು ಹಂಗೇನೆ ಎಂಜಾಯ್ ಮಾಡ್ತಾ ಇದೀವಿ. ಅದ್ರ ಬೇರೆ ತರ ವಾರ್ಷಿಕೋತ್ಸವ ಈ ತರ ಹಿಂಗೆ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದೀವಿ. ಇದು 2ನೇ ವರ್ಷದ ಸಂಭ್ರಮಾಚರಣೆಯನ್ನು ಇಲ್ಲ ಆಚರಿಸ್ತಾ ಇದೀವಿ. ಮೊದಲನೇ ವರ್ಷದಲ್ಲಿ ನಾನು ಮಿಸ್ ಆಗಿದ್ದೆ, 2ನೇ ವರ್ಷದಲ್ಲಿ ನಾನು ಜಾಯ್ನ್ ಆಗಿದ್ದೆ. ಇಷ್ಟೇನಿಲ್ಲ, ತುಂಬಾ ಇಷ್ಟ ಆಯ್ತು. ಅಂದ್ರೆ ನಮ್ಮ ಸ್ನೇಹಕ್ಕೆ ಹಿಂಗೆ ಇರಬೇಕು. ಸ್ನೇಹದಲ್ಲಿ ಯಾವುದೇ ರೀತಿ ಭದ್ರವಾದ ಒಂದು ಕೋಟೆ ಇರುತ್ತಲ್ಲ, ಈ ಕೋಟೆನ ಪಡೆಯೋದಕ್ಕೆ ನಾನು ತುಂಬಾ ಅಂದ್ರೆ ಇದರಲ್ಲಿ ಒಳ್ಳೊಳ್ಳೆ ಹೃದಯ ಒಂದು ನನಗೆ ಇಷ್ಟ ಆಯ್ತು. ಸ್ನೇಹ ಇರಬೇಕು ಅಂತಂದ್ರೆ ತುಂಬಾ ಆ ವೃತ್ತಿಯಲ್ಲಿ ಎಷ್ಟು ಒಂಥರ ಆ ಹೃದಯವಂತರ ಜಾಗ ಇನ್ನೂ ಹೆಚ್ಚಿಗೆ ಆಗಬೇಕು. ಅಂದ್ರೆ ಎಲ್ಲರೂ ಸೇರ್ಕೋಬೇಕು. ತುಂಬಾ ಜನ ದೇವರು ಎಲ್ರಿಗೂ ಆರೋಗ್ಯ ದೇವರು ಅವ್ರು ಏನೇನು ಕಲಿಸ್ತಾರೋ ಅದನ್ನೆಲ್ಲ ಮತ್ತೆ ನಾವೆಲ್ಲ ನಮ್ಮೆಲ್ಲರೂ ಸೇರಿ ದೇವರು ನಿಜವಾಗ ಆರೋಗ್ಯ ದೇವರು ಮುಖ್ಯವಾದ ಸ್ಥಾನಕ್ಕೆ ತಗೊಂಡೋಗಿ ಅಂತ ಹೇಳಿ ನಾನು ಎಲ್ಲರ ಎಲ್ರಿಗೂ ಸಿಗಲ್ಲ ಇಷ್ಟೆಲ್ಲ ನಮಗೆ ನಮ್ಮ ಒಂದು ಸಂಭ್ರಮಾಚರಣೆ ಮೂಲಭೂತವಾದಂತಹ ಕಾರಣ ಒಳ್ಳೇದು ಮಾಡಿ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.